ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಶಾಂಭವಿ ಲಾಗ್. ಇವತ್ತು ನಾನು ನಿಮಗೆ ಟರ್ಮರಿಕ್ ಮಿಲ್ಕ್ ಮಾಡೋದನ್ನು ತೋರಿಸ್ಕೊಡ್ತಿದ್ದೀನಿ ರೀ. ಮೊದಲಿಗೆ ನಾನು ಇಲ್ಲಿ 1 ಲೋಟ ಹಾಲನ್ನು ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ಕಾಯ್ಲಿಕ್ಕಿಡ್ತೀನಿ. ಇದು ಚೆನ್ನಾಗಿ ಒಂದು ಕುದಿ ಬರಲಿ. ಇವತ್ತಿನ ಪ್ಯಾಂಡಮಿಕ್ ಡಿಸೀಸ್ಗೆ ಇದು ತುಂಬ ಉಪಯುಕ್ತವಾದ ಹಾಲು. ಇದು ನಮ್ಮ ಇಮ್ಯುನಿ ಸಿಸ್ಟಮನ್ನು ಜಾಸ್ತಿ ಮಾಡುತ್ತೆ. ಹಾಗೆ ಗಂಟಲು ಕಡಿತ, ಶೀತ, ಕೆಮ್ಮು ಇವೆಲ್ಲವನ್ನು ಕಮ್ಮಿ ಮಾಡ್ತಾ ಬರುತ್ತೆ. ಬೆಳಗ್ಗೆ ಎದ್ದು ಏಳುವಾಗ 1 ಲೋಟ ಬಿಸಿ ನೀರಿನಲ್ಲಿ ನೀವು ಜೇನುತುಪ್ಪ ಹಾಕ್ಕೊಂಡಾರು ಕುಡೀರಿ, ಅಥವಾ ಇಲ್ಲ ಅಂತಂದರೆ ಒಂದು ಸ್ವಲ್ಪ ತುಳಸಿ ದಳವನ್ನಾರು ಹಾಕ್ಕೊಂಡು ಕುಡೀರಿ. ಇಲ್ಲಾಂದರೆ 1 ಚಮಚದಷ್ಟು ನಿಂಬೆ ರಸವನ್ನು ಹಾಕ್ಕೊಂಡಾರು ಕುಡೀರಿ. ಯಾವುದಾದ್ರು ಒಂದು ಮಾಡಿ. ಓಕೆ, ನಾನು ಹಾಲು ಆಲ್ರೆಡಿ ಕಾಯ್ತಾ ಬಂದಿದೆ. ನಾನು ಒಣ ಶುಂಠಿ ಪುಡಿಯನ್ನು ಆಲ್ರೆಡಿ ಮಾಡಿಟ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಹಾಗೆ ಆರ್ಗ್ಯಾನಿಕ್ ಅರಿಶಿಣವನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ನಿಮಗೆ ಆಲ್ರೆಡಿ ಗೊತ್ತಾಗಿದೆ ಇದು ಅಷ್ಟದ ಬಗ್ಗೆ ಏನು ಉಪಯುಕ್ತ ಇದೆ ಅಂತ ಹೇಳಿಬಿಟ್ಟು. ನೆಕ್ಸ್ಟು ನಾನೇನು ಮಾಡ್ತೀನಿ, ಮೆಣಸಿನ್ಕಾಳು ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಸಹಿತ ಚೆನ್ನಾಗಿ ಕಾಯಲಿಕ್ಕೆ ಬಿಡ್ತಾ ಇದ್ದೀನಿ. ಇದರ ಜೊತೆಗೆ ನೀವು ದ್ರಾಕ್ಷಿಯನ್ನಾರು ಹಾಕೋಬೋದು, ಅಥವಾ ದಾಲ್ಚಿನ್ನಿಯನ್ನು ಪುಡಿ ಮಾಡಿಬಿಟ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುಡೀರಿ. ಇದನ್ನು ದಿನಕ್ಕೆ 1 ಸಲವನ್ನಾದರೂ ನೀವು ಕುಡಿಬೇಕು. ಸೊ ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಇಂಪ್ರೂವ್ ಆಗುತ್ತೆ. ನೋಡಿ, ನಾನು ಆಲ್ರೆಡಿ ರೆಡಿಯಾಗಿದೆ. ಇಲ್ಲಿ ನಾನೇನು ಮಾಡ್ತೀನಿ, ಸ್ವಲ್ಪ ಹಾಲು ಆರಿದ ನಂತರ ಸ್ವಲ್ಪ ಜೇನುತುಪ್ಪವನ್ನು ಹಾಕ್ತಾಯಿದ್ದೀನಿ. ಜೇನುತುಪ್ಪ ಯಾವಾಗಲೂ ನಾವು ಹಾಕುವಾಗ ಸ್ವಲ್ಪ ಅದು ಆರಿರಬೇಕು. ಬಿಸಿ ಇರುವಾಗ ನಾವು ಅದನ್ನು ಹಾಕ್ಕೊಂಡು ಕುಡಿಬಾರ್ದು. ಇದ್ರ ಮೇಲೆ ನಾನು ಸ್ವಲ್ಪ ಮೆಣಸಿನ್ಕಾಳು ಪುಡಿಯನ್ನು ಗಾರ್ನಿಷ್ ಮಾಡ್ತಿದ್ದೀನಿ. ಓಕೆ ಫ್ರೆಂಡ್ಸ್, ಇದನ್ನು ನೀವು ದಿನನಿತ್ಯ ಮಾಡ್ಕೊಂಡು ಕುಡೀರಿ. ನಿಮ್ಮ ಇಮ್ಯುನಿ ಸಿಸ್ಟಮನ್ನು ಜಾಸ್ತಿ ಮಾಡ್ಕೊಳ್ಳಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು, ಲೈಕ್ ಮಾಡೋದು, ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಥ್ಯಾಂಕ್ ಯು ಫ್ರೆಂಡ್ಸ್. ಬಾಯ್ ಬಾಯ್.